ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ತೇಜಸ್. ನೀವು ನೋಡ್ತಾ ಇದ್ದೀರಾ ಟೆಕ್ ಔಟ್ ಬಾಕ್ಸ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತಿನ ವೀಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಏನಕ್ಕೆ ಅಂತಂದರೆ, ನಾವು ಎಸ್ ಸಿ ಓ ಅಂದರೆ ಏನು ಅಂತ ಈ ವೀಡಿಯೋದಲ್ಲಿ ತಿಳ್ಕೊತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಾನು ಯಾಕೆ ಒಂದು ವಾರದಿಂದ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳ್ತೀನಿ. ಸೊ ಏನಕ್ಕೆ ಲಾಸ್ಟು ಫಸ್ಟೆಲ್ಲ ವೀಡಿಯೋ ಮಾಡಿದ್ದು ನಾನು ಇನ್ನೊಂದು ಕ್ಯಾಮ್ರಾದಲ್ಲಿ, ಈಗ ಹೊಸ ಡಿ ಎಸ್ ಎಲ್ ಆರ್ ಕ್ಯಾಮ್ರಾ ತೊಗೊಂಡಿದ್ದೀನಿ. ಸೊ ಏನಕ್ಕೆ ಅಂದರೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ ನಾವು ಯೂಟ್ಯೂಬಲ್ಲಿ ಅಂತಂದರೆ ಅದರಲ್ಲಿ ಫಸ್ಟು ಕ್ವಾಲಿಟಿ ಇರಬೇಕು. ಸೊ ವ್ಯೂವರ್ಸ್ಗೆ ಬೋರ್ ಆಗ್ಬೋದು ನಾವು ಅಪ್ಲೋಡ್ ಮಾಡಿರುವಂಥ ವೀಡಿಯೋ. ಸೊ ನನ್ನ ಫೋನಲ್ಲೂ ವೀಡಿಯೋ ಹಾಕ್ಬೋದಾಗ್ಬೋದಾಯಿತು, ಬಟ್ ನನ್ನ ಫೋನ್ ಅಷ್ಟೊಂದು ನನ್ನ ಫೋನಲ್ಲಿರುವಂಥ ಕ್ಯಾಮ್ರಾ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಪ್ಲಸ್ ಅದನ್ನು ಅದರಲ್ಲಿ ವೀಡಿಯೋ ಶೂಟ್ ಮಾಡಿ ಯೂಟ್ಯೂಬ್ ಆಗುವಂಥ ಕ್ವಾಲಿಟಿ ಅದರಲ್ಲಿ ಬರ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಹೊಸ ಡಿ ಎಸ್ ಎಲ್ ಆರ್ ಕ್ಯಾಮ್ರಾ ತೊಗೊಂಡಿದ್ದೀನಿ. ಸೊ ಯೂಟ್ಯೂಬ್ಗೆ ಅಂತಾರಲ್ಲ, ಬಟ್ ನನ್ನ ಪರ್ಸನಲ್ ಯೂಸ್ಗೂ ಒಂದು ಕ್ಯಾಮ್ರಾ ಬೇಕಿತ್ತು, ಪ್ಲಸ್ ಯೂಟ್ಯೂಬ್ಗೂ ಕೂಡ ಮಾಡಬೇಕಾಯಿತು. ಸೊ ಅದಕ್ಕೋಸ್ಕರ ನಾನು ಹೊಸ ಡಿ ಎಸ್ ಎಲ್ ಆರ್ ಕ್ಯಾಮ್ರಾ ತೊಗೊಂಡಿದ್ದೀನಿ. ಇದರಲ್ಲಿ ಸೆಟ್ಟಿಂಗ್ಸೇ ನನಗೆ ಅಷ್ಟೊಂದು ಬರಲ್ಲ. ಸೊ ಒಂದು ರೇಂಜಿಗೆ ಮಾಡಿದ್ದೀನಿ, ಬಟ್ ಕ್ವಾಲಿಟಿ ಅಂತೂ ಇನ್ಕ್ರೀಸ್ ಆಗಿದೆ ಅಂತ ನನಗೆ ಅನಿಸ್ತಿದೆ. ಸೊ ನೋಡಿ ನಿಮಗೆ ಅನಿಸ್ತಿದೆ ಅಂತ. ಸೊ ಫಸ್ಟು ಇವತ್ತಿನ ವೀಡಿಯೋ ಕಡೆ ಹೋಗೋದಾದರೆ, ನಾವು ಎಸ್ ಇ ಒ ಅಂದರೆ ಏನು ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಫಸ್ಟು ಎಸ್ ಇ ಒ ಅಂದರೆ ಫುಲ್ ಫಾರ್ಮ್ ತಿಳ್ಕೊಳ್ಳೋಣ. ಎಸ್ ಇ ಒ ಅಂದರೆ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂತ ಫುಲ್ ಫಾರ್ಮ್ ಅದದ್ದು. ಸೊ ಫಸ್ಟು ಸರ್ಚ್ ಇಂಜಿನ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ ಆಯಿತಾ. ಸೊ ನಿಮಗೆ ಏನಾದರೂ ಡೌಟ್ ಬರುತ್ತೆ ಅಂತ ಅಂದ್ಕೊಳ್ಳಿ, ಇಲ್ಲ ನೀವು ಯಾವ ಡೌಟ್ ಬರುತ್ತೆ ಅಂತ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಹೌ ಟು ಮೇಕ್ ಮನಿ ಆನ್ಲೈನ್ ಅಂತ ನಿಮ್ಗೆ ಡೌಟ್ ಬರ್ಬೋದು, ಇಲ್ಲ ಹೌ ಟು ಮೇಕ್ ಚಿಕನ್ ಬಿರಿಯಾನಿ ಅಟ್ ಹೋಮ್ ಅಂತ ನಿಮಗೆ ಡೌಟ್ ಬರ್ಬೋದು. ಅವಾಗ ನೀವೇನು ಮಾಡ್ತೀರಾ, ಈ ಸರ್ಚ್ ಇಂಜಿನ್ಗಳ ಹತ್ರ ಹೋಗಿ ನಿಮ್ಮ ಒಂದು ಕ್ವಶನ್ ಅಥವಾ ಡೌಟ್ ಏನಿದೆ ಅದನ್ನು ಟೈಪ್ ಮಾಡ್ತೀರಾ, ಇಲ್ಲ ವಾಯ್ಸಲ್ಲಿ ಹೇಳ್ತೀರಾ. ಅದನ್ನು ಸರ್ಚ್ ಮಾಡಿದ ತಕ್ಷಣ ನಿಮ್ಮ ಕ್ವಶನ್ ಏನಿದೆ ಅದಕ್ಕೆ ಸಿಮಿಲರ್ ಆಗಿರುವಂತಹ ಆನ್ಸರ್ಗಳು ಕೆಳಗಡೆ ಬರುತ್ತೆ. ಸೊ ನೀವು ಅಲ್ಲಿ ಹೋಗಿ ನಿಮ್ಮ ಆನ್ಸರ್ಸ್ ಅಂದರೆ ಚಿಕನ್ನ ಹೆಂಗೆ ಮಾಡೋದು ಅಂತ ತಿಳ್ಕೊತಾ ಇದ್ದೀರಾ ಅಂದರೆ ಅದರದ್ದು ರೆಸಿಪಿ ಕೆಳಗಡೆ ಬರುತ್ತೆ. ಸೊ ನಿಮ್ಮ ಡೌಟ್ ಕ್ಲಿಯರ್ ಆಗುತ್ತೆ, ನೀವು ಎಕ್ಸಿಟ್ ಆಗ್ತೀರ. ಸೊ ಈ ಸರ್ಚ್ ಇದನ್ನು ನೀವು ಸರ್ಚ್ ಇಂಜಿನ್ ಅಂತ ಕರೀತಾರೆ. ಸೊ ಏನು ನೀವು ಡೌಟ್ ಬರುತ್ತೆ ನಿಮಗೆ, ನಿಮಗೆ ಡೌಟ್ ಬಂದಿದ ತಕ್ಷಣ ನೀವು ಎಲ್ಲಿ ಹೋಗ್ತೀರಾ, ಸೊ ಅದನ್ನು ನೀವು ಸರ್ಚ್ ಇಂಜಿನ್ ಅಂತ ಕರೀತೀರ. ಸೊ ಸರ್ಚ್ ಇಂಜಿನ್ಗಳಲ್ಲಿ ಗೂಗಲ್ ಅನ್ನೋ ಕಂಪ್ನಿ ಸ್ವಲ್ಪ ದೊಡ್ಡ ಕಂಪ್ನಿ, ಆ್ಯಂಡ್ ಒಪೆರಾಮ್ ನಿಮಗೆ ಇದೆ, ಎಷ್ಟೊಂದು ಸರ್ಚ್ ಇಂಜಿನ್ಗಳಿದೆ ಅದರಲ್ಲಿ ಗೂಗಲ್ ಒಂದು ದೊಡ್ಡ ಕಂಪ್ನಿ ಅಂತ ಹೇಳ್ಬೋದು. ಇದು ಸರ್ಚ್ ಇಂಜಿನ್ ಬಗ್ಗೆ ಆಯಿತು. ಸೊ ಈಗ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಇದು ವೆಬ್ಸೈಟ್ ಓನರ್ಸ್ಗೆ ಸ್ವಲ್ಪ ಜಾಸ್ತಿ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್. ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಂದರೆ ಏನಿಲ್ಲ, ಸೊ ನೀವು ಗೂಗಲಲ್ಲಿ ಏನೇ ಸರ್ಚ್ ಮಾಡಿರ್ಬೋದು ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡಿದಾಗ ಒಂದು 8-10 ಪೇಜು ರಿಸಲ್ಟ್ಸ್ ಬಂದಿರುತ್ತೆ. ನೀವು ಏನೇ ಸರ್ಚ್ ಮಾಡಿ ಗೂಗಲಲ್ಲಿ ಅದನ್ನು 8-10 ಪೇಜು ಅಂತ ಅದಕ್ಕೆ ರಿಸಲ್ಟ್ಸ್ ಬಂದಿರುತ್ತೆ ಸಿಮಿಲರ್ ಆಗಿ. ಸೊ ನೀವು ಫಸ್ಟ್ ಪೇಜಲ್ಲಿ ಎಷ್ಟೊಂದು ಜನ ಫಸ್ಟ್ ಪೇಜಿಂದ ಸೆಕೆಂಡ್ ಪೇಜ್ಗೆ ಹೋಗಲ್ಲ, ಇನ್ನು ಎಷ್ಟೊಂದು ಜನ ಸೆಕೆಂಡ್ ಪೇಜಿಂದ ಥರ್ಡ್ ಪೇಜ್ಗೆ ಹೋಗಲ್ಲ. ಸೊ ಅದಕ್ಕೆ ಏನಾಗುತ್ತೆ, ಫಸ್ಟ್ ಪೇಜಲ್ಲಿರುವಂಥ ವೆಬ್ಸೈಟ್ಗೆ ಟ್ರಾಫಿಕ್ ಅಂದರೆ ಜನ ವಿಸಿಟ್ ಜಾಸ್ತಿ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಅವ್ರ ವೆಬ್ಸೈಟ್ಗೆ ರೆವೆನ್ಯೂ ಜಾಸ್ತಿ ಆಗ್ತಿರುತ್ತೆ. ಸೊ ಹೆಂಗೆ ಯೂಸ್ ವಿಸಿಟರ್ಸ್ ಜಾಸ್ತಿ ಆಗ್ತಿದ್ದಂಗೆ ಆ ವೆಬ್ಸೈಟ್ನ ರೆವೆನ್ಯೂ ಕೂಡ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಗೂಗಲಲ್ಲಿ ಫಸ್ಟ್ ಪೇಜಲ್ಲಿ ರ್ಯಾಂಕಿಂಗ್ ಮಾಡೋದು ಸಖತ್ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ರ್ಯಾಂಕಿಂಗ್ ಮಾಡೋದು ಹೇಗೆ ಅಂತಂದರೆ, ಆ ಪರ್ಟಿಕ್ಯುಲರ್ ಕೀವರ್ಡ್ ಅಂದರೆ ನೀವೇನು ಟೈಪ್ ಮಾಡಿ ಸರ್ಚ್ ಮಾಡ್ತಿರಲ್ಲ ಅದನ್ನು ಕೀವರ್ಡ್ ಅಂತ ಕರಿತೀವಿ. ಸೊ ಈಗ ನಿಮ್ಮದು ಒಂದು ವೆಬ್ಸೈಟ್ ಇದೆ ಅಂದ್ಕೊಳ್ಳಿ, ನೀವು ಚಿಕನ್ ಹೆಂಗೆ ಮಾಡೋದು ಅನ್ನೋದನ್ನು ರೆಸಿಪಿ ಟೈಪ್ ಮಾಡಿಬಿಟ್ಟು ಬ್ಲಾಗ್ ಬರೆದ್ಬಿಟ್ಟು ಅದನ್ನು ಪೋಸ್ಟ್ ಮಾಡ್ತೀರ. ಸೊ ನೀವು ಪೋಸ್ಟ್ ಮಾಡಿದಾಗ ಅದು ಯಾವ ಕೀವರ್ಡ್ ಸರ್ಚ್ ಮಾಡಿದಾಗ ಅದು ಬರಬೇಕು, ಬೆಸ್ಟ್ ಕ್ಯಾಮ್ರಾಸ್ ಅಂತ ಟೈಪ್ ಮಾಡಿದಾಗ ನಿಮ್ಮ ವೆಬ್ಸೈಟ್ ಬರಬಾರ್ದು. ಏನಕ್ಕಂದರೆ ಕ್ಯಾಮ್ರಾಸ್ ಹುಡುಕ್ತಾ ಇರೋದು ಚಿಕನ್ ಏನಕ್ಕೆ ನೋಡ್ತಾರೆ. ಸೊ ಅದಕ್ಕೋಸ್ಕರ ಏನಂತ ಟೈಪ್ ಮಾಡ್ತಾರೆ, ಈಗ ಹೌ ಟು ಮೇಕ್ ಚಿಕನ್ ಅಟ್ ಹೋಮ್ ಅಂತ ಟೈಪ್ ಮಾಡಿದಾಗ ನಿಮ್ಮ ವೆಬ್ಸೈಟ್ ಬಂದರೆ ಅದು ಯೂಸರ್ಸ್ಗೆ ಅಂದರೆ ವಿಸಿಟರ್ಸ್ಗೆ ಯೂಸ್ ಆಗುತ್ತೆ. ಅದು ನಿಮ್ಮ ವೆಬ್ಸೈಟ್ಗೆ ಕ್ಲಿಕ್ ಮಾಡಿ ಅವರು ಒಳಗಡೆ ಬರ್ತಾರೆ. ಸೊ ಅದಕ್ಕೋಸ್ಕರ ಪರ್ಟಿಕ್ಯುಲರ್ ಕೀವರ್ಡ್ಗೆ ಪರ್ಟಿಕ್ಯುಲರ್ ವೆಬ್ಸೈಟ್ ಇರುತ್ತೆ. ಸೊ ಅದನ್ನು ಲಿಂಕ್ ಮಾಡಿ ಅದನ್ನು ರ್ಯಾಂಕ್ ಮಾಡಬೇಕು ಯೂಟ್ಯೂಬಲ್ಲಿ. ಸೊ ಯೂಟ್ಯೂಬಲ್ಲೂ ಅಷ್ಟೇ, ಗೂಗಲಲ್ಲೂ ಅಷ್ಟೇ. ಯೂಟ್ಯೂಬಲ್ಲಿ ವೀಡಿಯೋಸ್ ರ್ಯಾಂಕ್ ಮಾಡ್ತೀರಾ, ಗೂಗಲಲ್ಲಿ ನಿಮ್ಮ ವೆಬ್ಸೈಟ್ನ ರ್ಯಾಂಕ್ ಮಾಡ್ತೀರಾ. ಸೊ ಈ ರ್ಯಾಂಕ್ ಮಾಡೋದ್ರಲ್ಲಿ ಎರಡು ಮೆಥಡ್ ಇದೆ, ಒಂದು ಪೇಯ್ಡ್ ಮೆಥಡ್, ಇನ್ನೊಂದು ಅನ್ಪೇಯ್ಡ್ ಮೆಥಡ್. ಸೊ ಫಸ್ಟ್ ಪೇಯ್ಡ್ ಮೆಥಡ್ ಬಗ್ಗೆ ಮಾತಾಡೋದಾದರೆ, ನೀವು ಗೂಗಲ್ ಕಂಪ್ನಿಗೆ ದುಡ್ಡು ಕೊಡ್ತೀರ, ಗೂಗಲ್ ಆ್ಯಡ್ವರ್ಡ್ಸ್ ಅಂತ ಇದೆಯಲ್ಲ. ಸೊ ಅಲ್ಲಿ ಆ ವೆಬ್ಸೈಟ್ಗೆ ಹೋದರೆ ನೀವು ವೆಬ್ಸೈಟ್ನ ಲಿಂಕ್ ಹಾಕಿ, ಸೊ ಲಿಂಕ್ ಹಾಕಿ ಆಮೇಲೆ ಅದಕ್ಕೆ ಏನೋ ದುಡ್ಡು ಪ್ರೊಸೀಜರ್ ಇರುತ್ತೆ. ಸೊ ಅವ್ರಿಗೆ ದುಡ್ಡು ಕೊಟ್ಟಿದ್ದಾದಮೇಲೆ ಅವ್ರು ಏನು ಮಾಡ್ತಾರೆ, ಪರ್ಟಿಕ್ಯುಲರ್ ಕೀವರ್ಡ್ಗೆ ಫಸ್ಟು 4 ರಿಸಲ್ಟ್ಸಲ್ಲಿ ಫಸ್ಟು ನಿಮ್ಮ ವೆಬ್ಸೈಟ್ ಹಾಕ್ತಾರೆ. ಈ ದುಡ್ಡು ಕೊಡ್ತಿರೋರು ಯಾರು ಅಂತ ನೀವು ಐಡೆಂಟಿಫೈ ಮಾಡೋಕ್ಕೆ, ಸೊ ನೀವೇನೇ ಒಂದು ಸರ್ಚ್ ಮಾಡಿ ಗೂಗಲಲ್ಲಿ, ಫಸ್ಟು ಸ್ಟಾರ್ಟಿಂಗ್ 4 ವೆಬ್ಸೈಟು ದುಡ್ಡು ಕೊಡ್ತಾ ಇರ್ತಾರೆ ಗೂಗಲ್ಗೆ ಅವ್ರ ವೆಬ್ಸೈಟ್ನ ಫಸ್ಟ್ ಆಗೋಕ್ಕೆ, ಅದನ್ನು ಆ್ಯಡ್ ಅಂತ ಕರಿತೀವಿ. ಸೊ ಅದ್ರ ಮುಂದೆ ಚಿಕ್ಕದಾಗಿ ಆ್ಯಡ್ ಅಂತ ಬರ್ತಿರುತ್ತೆ, ನೀವು ಅಬ್ಸರ್ವ್ ಮಾಡಿ ಗೂಗಲೆಲ್ಲ ಏನಾದರೂ ಸರ್ಚ್ ಮಾಡಿ, ಇಲ್ಲ ಬೆಸ್ಟ್ ಕ್ಯಾಮ್ರಾಸ್ ಅಂತ ಸರ್ಚ್ ಮಾಡಿ, ಸರ್ಚ್ ಮಾಡಿದ ತಕ್ಷಣ ಸ್ಟಾರ್ಟಿಂಗಲ್ಲಿ 4 ರಿಸಲ್ಟ್ಸ್ ಇಲ್ಲ 3-4 ರಿಸಲ್ಟ್ಸು ಆ್ಯಡ್ ಅಂತ ಬರ್ತಿರುತ್ತೆ ಸಿಕ್ತಾ ಸಣ್ಣದಾಗಿ. ಸೊ ಆ ವೆಬ್ಸೈಟ್ ಏನಪ್ಪ ಮಾಡ್ತಿದೆ ಅಂದರೆ ಗೂಗಲ್ಗೆ ದುಡ್ಡು ಕೊಡ್ತಾ ಇದೆ. ಏನಕ್ಕೆ ಅಂದರೆ ಅವ್ರ ವೆಬ್ಸೈಟ್ನ ರ್ಯಾಂಕಿಂಗ್ ಮಾಡೋಕ್ಕೆ, ಅಂದರೆ ಫಸ್ಟ್ ಪೇಜಲ್ಲಿ ಅವ್ರ ವೆಬ್ಸೈಟ್ನ ಇಡೋಕ್ಕೆ.
ಸೊ ನೆಕ್ಸ್ಟು ಅನ್ಪೇಡ್ ಮೆಥಡ್ ಹೆಂಗಪ್ಪ ಅಂತಂದರೆ, ನಿಮ್ಮ ವೆಬ್ಸೈಟ್ಗೆ ಎಸ್ ಇ ಒ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಮಾಡ್ತಾ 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 ಬಂದರೆ ನಿಮ್ಮ ವೆಬ್ಸೈಟು ಗೂಗಲಲ್ಲಿ ಫಸ್ಟ್ ಪೇಜಲ್ಲಿ ರ್ಯಾಂಕ್ ಆಗುತ್ತೆ. ಸೊ ಈ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಮಾಡೋದ್ರಲ್ಲಿ ಬ್ಯಾಕ್ ಲಿಂಕ್ಸ್ ಅನ್ನೋದು ಒಂದು ದೊಡ್ಡ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಬ್ಯಾಕ್ ಲಿಂಕ್ಸ್ ಅಂದರೆ ಏನೂ ಇಲ್ಲ, ಸೊ ಕ್ಲೀನಾಗಿ ಹೇಳ್ತೀನಿ ನೋಡಿ ಈಗ. ಸೊ ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರೋಲ್ಲ, ಆದಷ್ಟು ನನ್ನ ಕೆಲಾದಷ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ. ಈಗ ಇದು ನಿಮ್ಮ ವೆಬ್ಸೈಟ್ ಆಯಿತಾ, ಇದು ನಿಮ್ಮದು ಹೊಸ ವೆಬ್ಸೈಟ್, ಇದಕ್ಕೆ ಯಾರು ವೆಬ್ಸೈಟ್ಗೆ ವಿಸಿಟರ್ಸು ಜಾಸ್ತಿ ಬರ್ತಾರೆ. ಈಗ ಇದು ಇನ್ನೊಂದು ವೆಬ್ಸೈಟ್, ಇದು ದೊಡ್ಡ ವೆಬ್ಸೈಟು ಆಗಲೇ, ಇದಕ್ಕೆ ಎಷ್ಟೊಂದು ಜನ ಟ್ರಾಫಿಕ್ ಡೈಲಿ ಟ್ರಾಫಿಕ್ ಇದಕ್ಕೆ ಬರ್ತಾ ಇರ್ತಾರೆ, ಎಷ್ಟೊಂದು ಜನ ವಿಸಿಟ್ ಮಾಡ್ತಾ ಇರ್ತಾರೆ. ಆಯಿತಾ, ಅರ್ಥ ಮಾಡ್ಕೊಳ್ಳಿ. ಈ ವೆಬ್ಸೈಟು ದೊಡ್ಡದು ಆಗಲೇ ಎಷ್ಟೊಂದು ಜನ ಯೂಸ್ ಮಾಡ್ತಾರೆ, ಇದು ನಿಮ್ಮದು, ಈ ವೆಬ್ಸೈಟ್ಗೆ ಜಾಸ್ತಿ ವಿಸಿಟರ್ಸ್ ಬರ್ತಾ ಇರಲ್ಲ. ಸೊ ಈಗ ಈ ವೆಬ್ಸೈಟ್ನಲ್ಲಿ ನಿಮ್ಮ ವೆಬ್ಸೈಟ್ದು ಲಿಂಕ್ ವೆಬ್ಸೈಟ್ www.link ಈ ವೆಬ್ಸೈಟ್ನಲ್ಲಿ ನಿಮ್ಮ ವೆಬ್ಸೈಟ್ದು ಇದ್ದರೆ ಅದನ್ನು ಬ್ಯಾಕ್ ಲಿಂಕ್ಸ್ ಅಂತ ಕರಿತೀವಿ. ನೀವು ಎಷ್ಟು ಬ್ಯಾಕ್ ಲಿಂಕ್ಸ್, ಎಷ್ಟೊಂದು ಬ್ಯಾಕ್ ಲಿಂಕ್ಸ್ ಮಾಡಿದ್ರೆ ನಿಮ್ಮ ವೆಬ್ಸೈಟು ರ್ಯಾಂಕಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಪಾಸಿಬಿಲಿಟೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಾವು ಬ್ಯಾಕ್ ಲಿಂಕ್ಸ್ ಅಂತ ಕರಿತೀವಿ. ಸೊ ದೊಡ್ಡ ವೆಬ್ಸೈಟ್, ಜಾಸ್ತಿ ವಿಸಿಟರ್ಸ್ ಇರುವಂಥ ವೆಬ್ಸೈಟಲ್ಲಿ ನಿಮ್ಮ ಲಿಂಕ್ ಇದ್ದರೆ ನೀವು ರ್ಯಾಂಕ್ ಮಾಡೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ರ್ಯಾಂಕಿಂಗ್ ಹೆಂಗಾಗುತ್ತೆ ಅಂದರೆ, ಫಿಫ್ತ್ ಪೇಜಲ್ಲಿ ಇರುತ್ತೆ ನಿಮ್ಮ ವೆಬ್ಸೈಟು, ಫೋರ್ತ್ ಪೇಜಿಗೆ ಬರುತ್ತೆ, ಥರ್ಡಿಗೆ ಬರುತ್ತೆ, ಮತ್ತು ಫಸ್ಟ್ ಪೇಜಿಗೆ ಬಂದಿದ ತಕ್ಷಣ ಕೆಳಗಡೆ ಇರುತ್ತೆ, ಮೇಲ್ಗಡೆ ಬರ್ತಾ ಒಂದು ಟೈಮಲ್ಲಿ ಅದು ಫುಲ್ ಟಾಪಲ್ಲಿ ಬಂದು ನಿಂತ್ಕೊಳುತ್ತೆ. ಆವಾಗ ಆ ವೆಬ್ಸೈಟ್ಗೆ ಏನಿರುತ್ತೆ, ಎಷ್ಟೊಂದು ಬ್ಯಾಕ್ ಲಿಂಕ್ಸ್ ಇರುತ್ತೆ. ಸೊ ಬ್ಯಾಕ್ ಲಿಂಕ್ಸ್ ಕ್ರಿಯೇಟ್ ಮಾಡೋದ್ರಿಂದ ನಿಮ್ಮ ವೆಬ್ಸೈಟು ಗೂಗಲಲ್ಲಿ ರ್ಯಾಂಕ್ ಮಾಡ್ತಾ ಹೋಗುತ್ತೆ. ಸೊ ಇದು ರ್ಯಾಂಕ್ ಮಾಡೋದ್ರಿಂದ ಏನೇನಪ್ಪ ಉಪಯೋಗ ಅಂದರೆ, ನಿಮ್ಮ ವೆಬ್ಸೈಟ್ಗೆ ವಿಸಿಟರ್ಸ್ ಜಾಸ್ತಿ ಬರ್ತಾರೆ. ವಿಸಿಟರ್ಸ್ ಜಾಸ್ತಿ ಬಂದರೆ ಆಬ್ವಿಯಸ್ಲಿ ಏನಾಗುತ್ತೆ, ನಿಮ್ಮ ವೆಬ್ಸೈಟ್ದು ರೆವೆನ್ಯೂ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಗೂಗಲಲ್ಲಿ ರ್ಯಾಂಕ್ ಮಾಡೋದು ಇಷ್ಟೊಂದು ಇಂಪಾರ್ಟೆಂಟ್ ಆಗಿದೆ. ಇವಾಗ ಎಷ್ಟೊಂದು ಕಾಂಪಿಟೇಷನ್ ಇರುತ್ತೆ, ಎಷ್ಟೊಂದು ವೆಬ್ಸೈಟ್ಗಳಿಗೆ ಕಾಂಪಿಟೇಷನ್ ಇರುತ್ತೆ, ಅವರವರು ಬ್ಯಾಕ್ ಲಿಂಕ್ಸ್ ಕ್ರಿಯೇಟ್ ಮಾಡ್ತಾಯಿರ್ತಾರೆ, ಇನ್ನು ಬೇರೆಯವ್ರ ಕಂಪ್ನಿ ಹತ್ರನೇ ಇರ್ತದೆ, ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಮಾಡುವಂಥ ಬೇರೆ ಕಂಪ್ನಿಗಳಿರುತ್ತೆ. ಸೊ ಒಂದು ವೆಬ್ಸೈಟ್ನ ರ್ಯಾಂಕಿಂಗ್ ಮಾಡ್ಕೊಳ್ಳೋಕ್ಕೆ 60,000-50,000 ಇಸ್ಕೊಡ್ತಾರೆ. ಸೊ ನೀವೇನಾದರೂ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ನೀವು ಕಲಿತರೆ, ಸೊ ನಿಮಗೂ ಒಳ್ಳೆ ಫ್ಯೂಚರ್ ಇರುತ್ತೆ ಇದರಲ್ಲಿ, ನೀವು ಬೇಕಾದರೆ ಅದನ್ನು ಕಲಿಬೋದು. ಬಟ್ ಸಖತ್ ಕಷ್ಟ ಇದೆ. ಸೊ ಒಂದೇ ಒಂದು ಮೆಥಡ್ ಇರುತ್ತೆ, ಅದನ್ನು ಯಾರು ಬಿಟ್ಕೊಡಲ್ಲ, ಅದನ್ನು ನೀವು ಕಲ್ತ್ಕೊಂಡ್ಬಿಟ್ರೆ ಈಸಿ. ನೀವು ಯಾವ ವೆಬ್ಸೈಟ್ ಬೇಕಾದ್ರೂ ನೀವು ರ್ಯಾಂಕಿಂಗ್ ಮಾಡ್ಬೋದು. ಒಂದು ಮಿನಿಮಮ್ 10,000-50,000 ತನಕ ನೀವು ಒಂದೇ ಒಂದು ವೆಬ್ಸೈಟ್ನ ರ್ಯಾಂಕಿಂಗ್ ಮಾಡಿದ್ರೆ ಇಸ್ಕೊಬೋದು. ಇಲ್ಲ ನಿಮ್ಮದೇ ಒಂದು ವೆಬ್ಸೈಟ್ನ ನೀವು ಬಿಲ್ಡ್ ಮಾಡಿ ಅದನ್ನು ರ್ಯಾಂಕಿಂಗ್ ಮಾಡಿದ್ರೆ ಒಳ್ಳೆ ಕೀವರ್ಡ್ ಅಂದರೆ ಜಾಸ್ತಿ ಟ್ರಾಫಿಕ್ ಯಾವುದಕ್ಕೆ ಬರ್ತಾ ಇರುತ್ತೋ, ಸೊ ಅದಕ್ಕೆ ನೀವು ರ್ಯಾಂಕಿಂಗ್ ಮಾಡಿ ಅದು ಆ ವೆಬ್ಸೈಟ್ನ ಮೇಲ್ಗಡೆ ತಂದು ಬಿಟ್ಟ ಅಂದರೆ ಎಷ್ಟೊಂದು ಅದು ಆಟೋಮೆಟಿಕಾಗಿ ನಿಮಗೆ ಟ್ರಾಫಿಕ್ಗಳು ಬರ್ತಾ ಇರುತ್ತೆ. ಪ್ಲಸ್ ಅದರಲ್ಲಿ ಏನಾದರೂ ಗೂಗಲ್ ಆಡ್ಸೆನ್ಸ್ ಇಲ್ಲ ಅಫಿಲೇಟ್ ಮಾರ್ಕೆಟಿಂಗ್ ಮಾಡ್ತಿದ್ರು ಅಂದರೆ ಲ್ಯಾಕ್ಸಲ್ಲಿ ದುಡಿಬೋದು. ಸೊ ಇವತ್ತಿನ ವೀಡಿಯೋ ಇಲ್ಲಿ ಮುಗಿಯುತ್ತೆ. ನಿಮ್ಮ ವೀಡಿಯೋ ಏನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ಸೋಷಿಯಲ್ ಮೀಡಿಯಲ್ಲಿ ಸೆಲೆಕ್ಟ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಫಾಲೋ ಮಾಡ್ತದೆ ಈಗ. ಆ್ಯಂಡ್ ಮುಂದಿನ ವೀಡಿಯೋ ಸಿಗ್ತೀನಿ ಅಂತ ಬಲ್ಲ. ಬಾಯ್ ಬಾಯ್.